చెవిలు చూపండి, చెవిలు చూపండి రా. ಸರಿ, ಇದು ನಾವು ಮಧ್ಯಾಹ್ನದ ಊಟದ ಸಮಯ. ಲತೀಫ್ ಅವರಿಂದ ಅತ್ಯುತ್ತಮವಾದ ಚಿತ್ರಣವನ್ನು ಇವಾಗ ಬಿಡಿಸಲಾಗುವುದು. ಗೈಸ್, ನಮಗೆ ನೀರಿರೋ ಕಡೆನೇ ವ್ಯವಸ್ಥೆ ಸಿಕ್ಕಿದೆ. ನಾವು ಉಳ್ಳಾಳ ಹತ್ರ ಇದ್ದೀವಿ. ಅಲ್ಲಿನ ಒಂದು ಕುಡಿಯೋ ನೀರಿನ ವ್ಯವಸ್ಥೆ ಕಂಡಲ್ಲಿ ನಾವು ಅಲ್ಲಿ ನಿಂತ್ಕೊಂಡು ಗಾಡಿ ಸ್ವಲ್ಪ ನೀರು ಸ್ಟಾಕ್ ಮಾಡಿ ಹೊರಟ್ವಿ. ಬೆಳಿಗ್ಗೆ ಮಾಡಿದ್ದ ಫುಡ್ಡನ್ನ ತೊಗೊಂಡಿದ್ದೀವಿ, ಅದು ತಿನ್ನೋಣ ಅಂತ. ಇದಕ್ಕೆ ಏನಾದರೂ ಒಂದು ಹೆಸರು ಇಡಬೇಕು ಇವಾಗ. ಎಂಥ ರೈಸ್ ಅಂತ ಗೊತ್ತಿಲ್ಲ, ಏನಾದರೂ ಹೆಸರು ಇಡಬೇಕು. In 800 meters, the KPT junction continues straight to stay on National. Hi, Sanjayri. ಇವತ್ತು ನಾವು ಒಂದು ವ್ಯಾನ್ ಲೈಫ್ ಹೋಗ್ತಾ ಇರೋ ಟೈಮಲ್ಲಿ ನಮ್ಮ ಜೊತೆ ಸೈಕಲಲ್ಲೇ ಹೋಗೋರನ್ನು ನಾನು ನಿಮಗೆ ತೋರಿಸ್ಕೊಡ್ತೀನಿ. ಎಷ್ಟು ಮೋಟಿವೇಶನ್ ಇದೆ, ನಮಗೆ ಒಂದು ಕುತೂಹಲ ಆಗಿರುತ್ತೆ. ಯಾಕೆಂತ ಹೇಳಿದ್ರೆ ನಾವು ವ್ಯಾನಲ್ಲಿ ಬರೋ ಟೈಮಲ್ಲಿ ನಡ್ಕೊಂಡು ಸೈಕಲಿಂಗ್ ಮಾಡಿಕೊಂಡು ಬೈಕಲ್ಲಿ ತುಂಬ ಜನ ಹೋಗ್ತಾಯಿದ್ರು. ಅದೇ ಥರ ಹೋಗೋ ಟೈಮಲ್ಲಿ ನಮಗೊಬ್ಬರು ಕನ್ಯಾಕುಮಾರಿ ಟು ಕಾಶ್ಮೀರಿಗೆ ಸೈಕಲ್ ಯಾತ್ರೆಯಲ್ಲಿ ಒಬ್ಬರು ವ್ಯಕ್ತಿನ ನಮಗೆ ಪರಿಚಯ ಪಡ್ಕೊಡ್ತೀನಿ. ಹೇಳ್ತು ಮದಿಯಿಂದ ಅಪ್ಪ ನಿಂಗಳ ಪೋಲ್ತುಳ್ಳ ആൾക്കാർ നമുക്കൊരു മോട്ടിവേഷൻ ആയിരുന്നു. സൈക്കിളെല്ലാം പോകുന്നുണ്ട് ബ്രോ. അപ്പോൾ നമ്മൾ എന്തുകൊണ്ട് നമ്മൾ പോയിക്കൂടാതുള്ളൊരു ഇതായിരുന്നു. അപ്പോൾ അങ്ങനെ നമ്മൾ ഇറങ്ങി, നമ്മൾ വാനും കൊണ്ട് ഇറങ്ങി. നിങ്ങളെ കണ്ടതിൽ ഭയങ്കര സന്തോഷം ബ്രോ. ഇന്നെവിടെ സ്റ്റേ? ടെന്റ് അടിക്കാനല്ല റൂമോ? ഇതെങ്ങനെ കൂർഗ് ഒരു സംഭവം ബ്രോ. കൂർഗിൽ മല്ലു കണ്ണടി ഗാസ് ഇന്ത് എല്ലാരും ഉണ്ട്. ഒരു വണ്ടി വന്നിട്ടുണ്ട് ബ്രോ. പഠിച്ചിട്ട് നമ്മളൊന്നും ചെക്ക് ചെയ്തിട്ടില്ല. നമുക്ക് വന്ന് വണ്ടി എത്രയൊക്കെ എടുത്ത് സെക്കൻഡ്? വണ്ടി അവൻ്റെ ആണ്, കൂട്ടുകാരൻ്റെ വണ്ടിയാണ്. അല്ലല്ല, അവൻ്റെ കൂട്ടുകാരൻ്റെ വണ്ടിയാണ്. അത് നമ്മൾ പണിയെടുപ്പിച്ചു. വേറെ കുറെ പണിയെടുപ്പിച്ചിട്ടൊന്നുമില്ല. നമ്മൾ ഇതിന് വേണ്ട ബെഡും കാര്യങ്ങളും മാത്രം സെറ്റ് ചെയ്തിട്ടുണ്ട്. ഈ ബെഡിൻ്റെ അടിയിൽ സാധനങ്ങൾ സ്റ്റോക്ക് ചെയ്യുന്നത്. സാധനങ്ങൾ സ്റ്റോക്ക് ചെയ്യുന്ന പോലെ. എൻ്റെ പേര് അൽ അമീൻ എന്നാണ്. 19 വയസ്സുണ്ട്, 19 ഇയേഴ്സ്. ഓക്കെ, ഞാൻ കേരളത്തിൽ നിന്നാണ്. കേരളത്തിൽ കൊല്ലം ജില്ല എന്ന് പറയുന്ന സ്ഥലം, കൊല്ലത്ത് അഞ്ചൽ എന്ന് പറയുന്ന സ്ഥലത്ത്. ഞാൻ കന്യാകുമാരി ടു കാശ്മീർ യാത്ര തുടങ്ങിയിട്ട് ഇത് 22-ാമത്തെ ദിവസമാണ്. ഏകദേശം ഒരു 3 മാസത്തെ പ്ലാനാണ്. കൊല്ലത്ത് നിന്ന് ഞാൻ കന്യാകുമാരി പോയി. കന്യാകുമാരി എന്നാണ് ഫ്ലാഗ് ഓഫ്. ഇപ്പം ഞാൻ നിൽക്കുന്നതെന്ന് പറയുമ്പോഴത്തേക്ക് കർണാടകയിൽ ഏകദേശം കുണ്ടാപ്പൂർ എന്ന് പറയുന്ന ഒരു സ്ഥലത്താണെന്ന് തോന്നുന്നു. ഏകദേശം അതിനടുത്തായിട്ട് എന്തായാലും എത്തിയിട്ടുണ്ട്. അങ്ങനെ പോയ വഴിക്കാണ് ഇവരെന്നെ കണ്ട് അപ്പോഴത്തേക്ക് കാര്യങ്ങളൊക്കെ ചോദിക്കാൻ വേണ്ടി നിർത്തിയതാണ്.
അപ്പം അവരെന്തായാലും അവിടെ ചായയൊക്കെ ഇടുന്നുണ്ട്. പിന്നെ പിന്നെ പറയാനാണെങ്കിൽ ഇപ്പം ഞാൻ പ്ലസ് ടു കഴിഞ്ഞതേ ഉള്ളൂ. പ്ലസ് ടു കഴിഞ്ഞിട്ട് ജസ്റ്റ് എങ്ങനെ പോകാമെന്ന് ചിന്തിച്ചു, എനിക്ക് പോകാനുള്ള ആഗ്രഹം ഉണ്ടായിരുന്നു. അങ്ങനെ എങ്ങനെ പോകാമെന്ന് ചിന്തിച്ചപ്പോഴത്തേക്ക് ബൈക്കൊക്കെ എടുത്ത് പോകണമെങ്കിൽ നമുക്ക് അത്ര എക്സ്പെൻസ് ആവും. അപ്പോൾ പിന്നെ ഇത് എക്സ്പെൻസ് കുറച്ച് എങ്ങനെ പോവാം, മാക്സിമം സ്ഥലമൊക്കെ എങ്ങനെ കാണാമെന്ന് ആലോചിച്ചപ്പോഴത്തേക്കാണ് സൈക്കിൾ എന്നൊരാശയം മനസ്സിലോട്ട് വന്നത്. അങ്ങനെ ഞാനൊരു സൈക്കിളെടുത്തു, കുറച്ച് അക്സസറി സാധനങ്ങളൊക്കെ സെറ്റ് ചെയ്തു. മാക്സിമം ബഡ്ജറ്റ് കുറച്ചാണ് യാത്ര ചെയ്യുന്നത്. ഏകദേശം എനിക്ക് ഇതുവരെ ഏകദേശം 2000 രൂപയെ ചിലവായിട്ടുള്ളൂ. കന്യാകുമാരി, അതായത് കൊല്ലം, കൊല്ലത്തു നിന്ന് കന്യാകുമാരി പോയിട്ട് കന്യാകുമാരി നിന്ന് കർണാടക. ಗಾಡಿ ಎಲ್ಲಿದೆ ನಮ್ದು? ಆಕ್ಚುಲಿ ನಮ್ಮ ಕಡೆ ಜೂಮ್ ಮಾಡ್ಲಿಕ್ಕೆ ಆಗಲ್ಲ ಇದರಲ್ಲಿ. ಸೋಮೇಶ್ವರ ತಲುಪಿದ್ದೀವಿ. ಸೋಮೇಶ್ವರ ಬಿಟ್ಟು ಸ್ವಲ್ಪ ಹೊತ್ತಾಯಿತು. ಇಲ್ಲಿಂದ ಮುರುಡೇಶ್ವರ ಹೋಗ್ತಿದ್ದೇವೆ. ಇವತ್ತಿನ ಸ್ಟೇ ಮುರುಡೇಶ್ವರದಲ್ಲೇ. ಅಲ್ಲೇ ಫುಡ್ಡೆಲ್ಲ ಮಾಡಿ ಅಲ್ಲೇ ಸ್ಟೇ ಆಗಿ ನಾಳಿದ್ದು. ನಾವಿವತ್ತು ರೀಚ್ ಆಗಿರೋದು ನಮ್ಮ ಮುರುಡೇಶ್ವರ ಟೆಂಪಲ್ ಹತ್ರ. ಮುರುಡೇಶ್ವರ ಟೆಂಪಲ್ ಟೈಮ್ 9:00 ಆಗಿದೆ. ಅದರಿಂದ ಮುರುಡೇಶ್ವರ ಟೆಂಪಲ್ ಕ್ಲೋಸ್ ಆಗಿದೆ. ಟೆಂಪಲ್ ಇಲ್ಲ, ನಮಗೆ ಪಾರ್ಕಿಂಗ್ ಸೈಟಲ್ಲಿ ನಮಗೆ ಸ್ಟೇ ಆಗ್ಬೋದು. ಇದು ನಮ್ಮ ಮುರುಡೇಶ್ವರ ಟೆಂಪಲ್ದು ಎಂಟ್ರೆನ್ಸ್ ಇದೆ, ಎಂಟ್ರೆನ್ಸ್ ಇದೆ. ನಮ್ಮ ಗಾಡಿ ಒಳಗಡೆ ಪಾರ್ಕಿಂಗ್ ಬಿಟ್ಟಿದ್ದೀವಿ. ಆ್ಯಂಡ್ ನಾವು ಇವತ್ತು ಟೆಂಟ್ ಹಾಕಿ ನಮ್ಮ ಗಾಡಿ ಒಳಗಡೆ ಸ್ಟೇ ಇಲ್ಲೇ ಪ್ಲ್ಯಾನ್ ಮಾಡೋಣ ಅಂತ ಇದ್ದೀವಿ. ಬ್ಯೂಟಿಫುಲ್ ಆಗಿದೆ, ಯಾಕೆಂತೇಳಿದ್ರೆ ತುಂಬಾ ಚೆನ್ನಾಗಿದೆ ಗೈಸ್. ನಾವು ಈ ನೈಟ್ ನೈಟಲ್ಲಿ ಬರೋದಾದರೆ ನಮ್ಮದು ಇಲ್ಲಿದ್ದು ಲೈಟಿಂಗ್ಸ್ ನೋಡಿದ್ರೇ ಚೆನ್ನಾಗಿರುತ್ತೆ. ಇದ್ರದ್ದು ಬ್ಯಾಕ್ ಸೈಡಲ್ಲಿ ಶಿವಲಿಂಗಂ ಸ್ಟ್ಯಾಚು ಇರೋದು, ಅದು ಮಾರ್ನಿಂಗ್ ಟೈಮಲ್ಲಿ ನಿಮಗೆ ಕಾಣುತ್ತೆ. ನೈಟ್ ಟೈಮಲ್ಲಿ ಆ ಬ್ಯಾಕ್ ಸೈಡಿಂದ ಸ್ವಲ್ಪ ದೂರ ಲೆಂತ್ ಆಗಿದ್ದಕ್ಕೆ ಕಾಣ್ತಿಲ್ಲ. ಆ್ಯಂಡ್ ಇಲ್ಲಿದ್ದು ಲೈಟಿಂಗ್ಸೇ ತುಂಬ ಬ್ಯೂಟಿಫುಲ್ ಆಗಿದೆ, ಏಕೆಂದರೆ ತುಂಬಾ ಬ್ಯೂಟಿಫುಲ್ ಆಗಿದೆ. ನಾನು ನಿಮಗೆ ಇದ್ರದ್ದು ವಿಜುವಲ್ ನಾನು ನಿಮಗೆ ತೋರಿಸ್ಕೊಡ್ತೀನಿ. ನಮ್ಮ ಮೈನ್ ಎಂಟ್ರೆನ್ಸ್ ಗೇಟ್ ಇರೋದು. ಮತ್ತು ನಾವು ಪಾರ್ಕಿಂಗ್ ಸೈಟ್ ಇದು, ನಾವಿಲ್ಲಿ ಪಾರ್ಕ್ ಗಾಡಿ ಪಾರ್ಕ್ ಮಾಡಿದ್ದೀವಿ. ನಮಗೆ ಫ್ರೆಶಪ್ ಆಗಿರೋ ವಾಶ್ರೂಮ್ ಸೆಟಪ್ ನೋಡ್ಕೋಬೇಕು. ಅದು ನೋಡಿಕೊಂಡು ನಾವು ಸ್ಟೇ ಅರೇಂಜ್ ಮಾಡ್ಕೊಳ್ತೀವಿ. ಯಾಕಂದರೆ ತುಂಬ ಟೂರಿಸ್ಟ್ ಬರ್ತಾಯಿದ್ದಾರೆ, ಬಂದು ಇಲ್ಲಿ ಸ್ಟೇ ಆಗ್ತಿದ್ದಾರೆ. ಸೊ ಅವರು ಕ್ಯಾರವನಲ್ಲಿ ಬರ್ತಿರೋದು, ಅವ್ನು ಕಾರಲ್ಲಿ ಬಂದು ಆಗ್ತಿರ್ಬೋದು. ಮತ್ತು ಇಲ್ಲಿ ರೂಮಿಗೆ ಚೀಪ್ ಆ್ಯಂಡ್ ಬೆಸ್ಟಲ್ಲಿ ರೂಮ್ ಸಿಗ್ತಾ ಇದೆ. 350-450 ರುಪೀಸ್ ಆ ಥರ ಎಲ್ಲ ರೂಮ್ಸ್ ಅವೈಲೇಬಿಲಿಟಿ ಇಲ್ಲೇ ಇದೆ. ಸ್ನೇಹಿತರೆ ನೋಡ್ತಿರ್ಬೋದು, ಅಲ್ಲಿಂದ ಸ್ವಲ್ಪ ದೂರದಿಂದ ರೋಡಲ್ಲಿ ವಿಜುವಲ್ ಕಾಣ್ತಿರ್ಲಿಲ್ಲ, ಶಿವಲಿಂಗಂ ಸ್ಟ್ಯಾಚು ಕಾಣ್ತಿರ್ಲಿಲ್ಲ. ಬಟ್ ನಾವು ಕಾರ್ ಪಾರ್ಕಿಂಗ್ ಸೈಟಿಗೆ ಬಂದಾಗ ನಮ್ಮದು ಶಿವಲಿಂಗ ಟೆಂಪಲ್ದು ಸ್ಟ್ಯಾಚು ತುಂಬ ಚೆನ್ನಾಗಿ ಕಾಣ್ತಾ ಇದೆ. ಯಾಕೆಂತೇಳಿದ್ರೆ ಅವರು ಕೊಟ್ಟಿರೋ ಲೈಟಿಂಗ್ಸ್ ಆಗಲಿ, ಅಲ್ಲಿರೋ ಚಂದ್ರನೂ ಆಗಲಿ, ಅದೇ ಅದಕ್ಕೆ ಹೈಲೈಟ್ ಆಗಿರೋದು. ಇದರದ್ದು ಮಾರ್ನಿಂಗ್ ಇರೋ ವಿಜುವಲ್ಸ್ ನಾನು ನಿಮಗೆ ಫುಲ್ಲಾಗಿ ಡೀಟೇಲ್ಸ್ನ ನಾನು ನಿಮಗೆ ನಾಳೆ ಶೇರ್ ಮಾಡ್ಕೊಡ್ತೀನಿ. ಯಾರಾದರೂ ಬರ್ತಿದ್ರೆ ಮಿಸ್ ಮಾಡ್ಕೋಬೇಡಿ, ತುಂಬ ಚೆನ್ನಾಗಿದೆ. ಇದ್ರ ಬ್ಯಾಕ್ ಸೈಡಲ್ಲಿ ಒಂದು ಬೀಚ್ ಇದೆ, ಬೀಚ್ ಸೈಡಿಂದ ನೋಡಿದ್ರೆ ಇನ್ನೂ ಪೀಸ್ ಆಗಿದೆ ಗೈಸ್. ನಮ್ಮ ಊಟದ ಕಾರ್ಯಕ್ರಮ ನಡೀತಾ ಇದೆ. ಆ್ಯಕ್ಚುಲಿ ಇದು ಗಾಳಿ ಈ ಕಡೆ ಮುರುಡೇಶ್ವರ, ಇದು ಬೀಚ್ ಸೈಡಾಗಿಂದ ಸಿಕ್ಕಾಪಟ್ಟೆ ಗಾಳಿ ಬೀಸ್ತಿದೆ. ಗಾಳಿ ಬೀಸೋದ್ರಿಂದ ನಾವು ಗಾಡಿ ಹಿಂಗೆ ಅಡ್ಡ ಇಟ್ಬಿಟ್ಟು ಮಾತ್ರ ಒಂದು ಇದಿತ್ತು, ಛತ್ರಿ ಇತ್ತು, ಛತ್ರಿ ದೊಡ್ಡದು ಒಂದು ಛತ್ರಿ ಇತ್ತು, ಅದನ್ನ ಕವರ್ ಮಾಡಿ ಗಾಳಿ ಬರೋದ ಥರ ಆತ ಮಾಡಿ ಇಟ್ಟಿದ್ದೀವಿ. ಆಮೇಲೆ ಊಟ ಆಗ್ತಿದೆ. ಇವತ್ತು ಸ್ಪೆಷಲು ಅಂತ ಏನಂತ ಹೇಳಿದರೆ ಅನ್ನ ಸಾಂಬಾರೇ, ಸಾಂಬಾರು ಮಾಡೋದ ಅಂತ ಇದ್ದೀವಿ. ಹೊರಗಿಂದ ತಿನ್ನೋದಕ್ಕಿಂತ ಒಳ್ಳೆಯದು ನಾವು ಹಿಂಗೆ ಮಾಡಿ ತಿನ್ನೋದು. ಯಾಕೆಂತ ಹೇಳಿದರೆ ಈ ಥರ ನಾವು ಮಾಡಿ ತಿನ್ನೋದ್ರಿಂದ ಹೊಟ್ಟೆಗೇನೂ ಆಗಲ್ಲ. ಇದು ಹೊರಗಿಂದ ತಿನ್ನುವಾಗ ನಾವು ಜಾಸ್ತಿ ಈ ಥರ ಟ್ರಾವೆಲ್ ಮಾಡೋದ್ರಿಂದ ಬಂತು ನೋಡಿ, ಬಿಸಿಲು ಬಂತು ಫಸ್ಟ್ ಬಿಸಿಲು. ಇವತ್ತು ಅನ್ನ ಸಾಂಬಾರು, ಅನ್ನ ಸಾಂಬಾರಾ? ನಮ್ ಪಿಕ್ಕಲ್ ಇಲ್ವಾ? ಪಿಕ್ಕಲ್ ಪಿಕ್ಕಲ್ ಇಲ್ಲದ ಆಟಗಳಿಲ್ಲ, ಪಿಕ್ಕಲ್ ಮಾತ್ರ ಇರೋದು. ಸರಿ ಗಾಯ್ಸ್, ಇನ್ನೆಲ್ಲ ಮುಗ್ದು ಅನ್ನ ರೆಡಿ ಆದ್ಮೇಲೆ, ಅನ್ನ ಸಾಂಬಾರ್ ರೆಡಿ ಆದ್ಮೇಲೆ ಬರ್ತೀವಿ. ಓಕೆ,
ನೈಟಿಗಿರುವ ಊಟ ಪ್ರಿಪೇರ್ ಮಾಡ್ಕೊಂಡಿದ್ವಿ ನಾವು. ಸಾಂಬಾರು ಮತ್ತು ರೈಸ್ ಅಂತ ಮಾಡಿದ್ವಿ. ಊಟ ಮಾಡಿ ಮಲ್ಕೊಳ್ತೇವೆ. ನಾಳೆ ಬೆಳಿಗ್ಗೆ ಇಲ್ಲಿಂದ ಮುರುಡೇಶ್ವರದಿಂದ ನಾವು ಗೋವಾ ಸೈಡಿಗೆ ಹೊರಟ್ವಿ. ನೈಟ್ ಆಗಿದ್ದಕ್ಕೆ ನಾವು ಪ್ರಿಪೇರ್ ಮಾಡ್ತಿರೋದು ವೀಡಿಯೋಸ್ ಮಾಡೋಕ್ಕಾಗ್ತಾ ಇಲ್ಲ. ಆದಷ್ಟು ನಾವು ಟ್ರೈ ಮಾಡ್ತಿರ್ತೀವಿ, ನೋಡುವ ಯಾವ ಥರ ಸಿಕ್ಕಿದ್ದೆಲ್ಲ ಅಪ್ಲೋಡ್ ಮಾಡ್ತಾನೆ ಇರ್ತೀವಿ. ಇಲ್ಲೇನಾ? ಏನು ಊಟ ಸಿಗ್ಲಿಲ್ಲ ಅಲ್ಲಿ? ಓ, ಎಲ್ಲ ಕ್ಲೋಸ್ ಆಗಿರುತ್ತಲ್ಲ. ಇಲ್ಲ, ಕರ್ಫ್ಯೂ ಇದೆನಾ? ಕೂಲಿ ಕೆಲಸ ಮಾಡಿದ್ರಿ. ದಯವಿಟ್ಟು ನೀವು ಒಂದು ಉಪಕಾರ ಮಾಡಿದ್ರೆ. ಹಂಗೇ ಇಲ್ಲ, ಊಟ ಮಾಡಿ ಮಾಡಿ ಪರವಾಗಿಲ್ಲ. ಸರಿ ಅಣ್ಣ, ಮಾಡಿ ಹೋಗಿ.